You all know numbers. You all know Ramya Achar, she's my friend. Namaskara. ಅಪ್ಪಲೇ ಏನಾಯ್ತು ಅಂದ್ರೆ ಇಬ್ರಿಗೂನು ಅಲ್ಲ ರಿಲೇಶನ್ಶಿಪ್ ಅಲ್ಲಿ ನೆಕ್ಸ್ಟ್ ಲೆವೆಲ್ ಬಾಂಬ್ ಬ್ಲಾಸ್ಟ್ ಆಗಿ ಬ್ರೇಕಪ್ ಆಯ್ತು. ಸೊ ಸೀರಿಯಸ್, ನಾನು ಏನಿಲ್ಲ, ಒಂದು ಸ್ಲೈಟ್ ಆಗಿ ಕುಕಿಂಗ್ ಮಾಡೋಣ ಅಂತ ಅನಿಸ್ತು. ಇದು ಉದ್ದುದ್ದಕ್ಕೆ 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 ನನಗೆ ಈ ನಂಬರ್ ಕಟ್ ಮಾಡ್ಕೊಡು. ಸಕ್ಕದಾಗಿದೆ, ಇದನ್ನ ತಿನ್ನೋನು ಯಾವನು ಪುಣ್ಯ ಮಾಡಿದ್ದ ಚಿತ್ರಾನ್ನ ರೈಸ್ ಆಯ್ತು. ಅದು ಆಕ್ಚುಲಿ ನಮ್ಮಮ್ಮ ಲೆಮನ್ ಲೆಮನ್ ತಂದಿಲ್ವಾ ನೀವು? ರಸ ನೀಟಾಗಿ ಬರ್ಲಿ. ದಿಸ್ ಇಸ್ ದ ವರ್ಸ್ಟ್ ಕುಕಿಂಗ್ ವಿಡಿಯೋ ಎನಿಬಡಿ ಕ್ಯಾನ್ ಡೂ. ಹಾಯ್, ಹಲೋ, ನಮಸ್ಕಾರ, ವೆಲ್ಕಮ್ ಟು ನಮ್ರತಾಜ್ ಯೂಟ್ಯೂಬ್ ಚಾನೆಲ್. ನಾನು ಅವಳ ಚಾನಲಲ್ಲಿ ಏನು ಮಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ವೆದರ್ ನೋಡಿದೆ, ತುಂಬ ತಂಪಾಗಿತ್ತು. ಸೊ ಅವಳಿಗೆ ಫೋನ್ ಆಗದೆ ಸ್ಪೆಷಲ್ಲಾಗಿ ಏನೋ ಪ್ರಿಪೇರ್ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಅದಕ್ಕೆ ಓಡೋಡಿ ಬಂದಿದ್ದೀನಿ, ಬನ್ನಿ ನೋಡೋಣ ಅವಳು ಅಡುಗೆ ಮನೇಲಿ ಏನು ಮಾಡ್ತಿದ್ದಾಳೆ ಅಂತ. ಹಾಯ್, ನಮಸ್ಕಾರ ಎಲ್ರಿಗೂ. ಯಾ, ಅವಳಾಗಲೇ ಇಂಟ್ರೋ ಕೊಟ್ಟಾಗಿದೆ. ಯು ಆಲ್ ನೋ ನಂಬರ್, ಯು ಆಲ್ ನೋ ರಮ್ಯಾ ಆಚಾರ್, ಶಿ ಇಸ್ ಮೈ ಫ್ರೆಂಡ್. ನಮಸ್ಕಾರ. ಎಷ್ಟು 2018 ಅನ್ಸುತ್ತೆ, 2017 ಅಲ್ಲಿ ಅವಾಗಿಂದನೂ ಫ್ರೆಂಡ್ಸ್ ನಾವು. ಬಟ್ 2 ಇಯರ್ಸ್ ಇಂದ ನೀವು ನಮ್ಮಿಬ್ರನ್ನ ಒಟ್ಟಿಗೆ ನೋಡಿರಲ್ಲ, ಬಿಕಾಸ್ ನಾವಿಬ್ರು ಮಾತಾಡ್ತಾ ಇರಲಿಲ್ಲ. ಏನೋ ಒಂದು ಸ್ಲೈಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಯಾರೋ ಮೂರನೇ ವ್ಯಕ್ತಿಯಿಂದ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಜಗಳ ಏನು ಆಡಿರಲಿಲ್ಲ, ಬಟ್ ಮಾತಾಡದ್ ಬಿಟ್ಟಿದ್ವಿ ಅಷ್ಟೇ. ರೀಸನ್ ಗೊತ್ತಾಗೋ ಅಷ್ಟೇ, ಸದ್ಯಕ್ಕೆ ಅಷ್ಟೇ ಇನ್ಫಾರ್ಮೇಶನ್ ನಿಮಗೆ ನಾವು ಕೊಡೋಕ್ಕೆ ಸಾಧ್ಯ. ಈಗ ಅದೊಂದು ಪ್ರೀಲೋಡ್ ಅಷ್ಟೇ, ಈ ಥರ ಆಯಿತು ವಿಷಯ. ನಾವು ವಿ ಆರ್ ಬ್ಯಾಕ್ ಟುಗೆದರ್. ನಿಮ್ಮೆಲ್ರಿಗೂ ಆ ಕ್ವೆಶನ್ಗಳು ಕಾಡ್ತಾ ಇರುತ್ತಲ್ಲ, ಸೊ ಎಲ್ಲಿದ್ರಿ ಇಷ್ಟು ದಿನ, ವಾಪಸ್ ಯು ಗೈಸ್ ಆರ್ ಬ್ಯಾಕ್ ಟುಗೆದರ್ ಅಂತ. ಸೊ ದಟ್ಸ್ ದ ಮ್ಯಾಟರ್. ನಾನು ಏನಿಲ್ಲ, ಒಂದು ಸ್ಲೈಟಾಗಿ ಕುಕಿಂಗ್ ಮಾಡೋಣ ಅಂತ ಅನಿಸ್ತು. ಸ್ವಲ್ಪ ವೆದರ್ ನೋಡಿ, ಆ ಮೂಡ್ ಸ್ವಲ್ಪ. ಇವಳಂತೂ ಕುಕಿಂಗ್ ಮಾಡೋಕ್ಕೆ ಬರಲ್ಲ. ನಾನು ಐಮ್ ಬೆಟರ್ ದೆನ್ ಹರ್ ನೌ. ಎರಡು ವರ್ಷದ ಗ್ಯಾಪ್ ಅಲ್ಲಿ ನಾನು ಸ್ವಲ್ಪ ಕುಕಿಂಗ್ ಮಾಡೋದು ಕಲ್ತಿದ್ದೀನಿ. ನೀನು ಅದಾದ್ರೂ ಕಲ್ತಿದ್ಯಾ? ಆಬ್ವಿಯಸ್ಲಿ ಬರುತ್ತೆ ನನಗೆ. ಸೊ ಇವಾಗ ನಾನು ಏರ್ ಫ್ರೈಡ್ ಪನ್ನೀರ್ ಮತ್ತು ಹರ್ಬ್ ಡ್ರೈಸ್ ಮಾಡೋಣ ಅಂತ. ಪನ್ನೀರ್ ಏನಕ್ಕೆ ಅಂದರೆ ಪ್ರೋಟೀನ್ ಇಂಟೇಕ್ಗೆ ನಾನು ಜಾಸ್ತಿ ಚಿಕನ್ ತಿನ್ನೋದಿಲ್ಲ. ಸೊ ಪನ್ನೀರು ಮತ್ತು ಹರ್ಬ್ ಡ್ರೈಸ್ ಸ್ವಲ್ಪ ನನ್ನ ಡಯಟ್ಗೆ ಇಟ್ ಇಸ್ ರಿಯಲಿ ಗುಡ್ ಅಂತ ಅದನ್ನೇ ಮಾಡ್ತಾ ಇರೋದು. ಈ ಗ್ಯಾಪಲ್ಲಿ ಏನಾಯಿತು ಅಂದರೆ, ಹೇಳ್ಬೋದಾ ಇದನ್ನು? ಗ್ಯಾಪಲ್ಲಿ ಏನಾಯಿತು ಅಂದರೆ ಇಬ್ರಿಗೂ ಅಲ್ಲ ರಿಲೇಶನ್ಶಿಪ್ಪಲ್ಲಿ ನೆಕ್ಸ್ಟ್ ಲೆವೆಲ್ ಬಾಂಬ್ ಬ್ಲಾಸ್ಟ್ ಆಗಿ ಬ್ರೇಕಪ್ ಆಯಿತು. ಸೊ ಈವನ್ ಶೀ ವಾಸ್ ಇನ್ ಟು ಲಿಟ್ಲ್ ಡಿಪ್ರೆಷನ್ ಅಂತ ಹೇಳಲ್ಲ, ಬಟ್ ಯಾ, ಇಬ್ರು ಒಂದು ಸ್ವಲ್ಪ ಲೋ ಫೇಸಲ್ಲೇ ಇದ್ವಿ. ಬಟ್ ಗೆಸ್ ವಾಟ್, ಈ ರಿಲೇಷನ್ಶಿಪ್ಪಲ್ಲಿ ಬ್ರೇಕಪ್ ಹೂಸ್ ಗೋಯಿಂಗ್ ಥ್ರೂ ಬ್ರೇಕಪ್ ಅಥವಾ ಈ ಲೋ ಫೇಸ್ ಹೋಗ್ತಾ ಇರ್ತಾರಲ್ಲ, ಹೂ ಆರ್ ಡಿಪ್ರೆಸ್ಡ್, ಅವ್ರಿಗೆಲ್ಲ ಒಂದು ಸ್ಪೆಷಲ್ ಆ್ಯಪೇ ಕ್ರಿಯೇಟ್ ಆಗಿದೆ. ಓ ನೈಸ್, ಯಾವ್ದು ಗುರು ಆ್ಯಪ್ ಅದು? ಈ ಆ್ಯಪ್ ಬಂದು ಪ್ಲೇಸ್ಟೋರಲ್ಲಿ ಟಾಪ್ 10 ಫ್ರೀ ಸೋಷಿಯಲ್ ಮೀಡಿಯಾ ಆ್ಯಪ್ಸಲ್ಲಿ ಒನ್ ಆಫ್ ದ ಆ್ಯಪ್ ಇದು ಫೀಚರ್ ಆಗಿದೆ. ಆ್ಯಂಡ್ ಆಲ್ಸೋ ಇದರಲ್ಲಿ ನಾವು ಅಥವಾ ಯಾರು ಬೇಕಾದರೂ 1.25 lakhs ವರೆಗೂ ಪರ್ ಮಂತ್ ಅರ್ನ್ ಮಾಡ್ಬೋದು ಈಸಿಯಾಗಿ. ಸೊ ದ ಸ್ಪೆಷಾಲಿಟಿ ಅಬೌಟ್ ದಿಸ್ ಆ್ಯಪ್ ಇಸ್, ಯಾರಾದರೂ ಈ ಥರ ಬ್ರೇಕಪ್ ಆಗಿದರೆ ಅವರು ನಮ್ಮ ಜೊತೆ ಕನೆಕ್ಟ್ ಆಗ್ಬೋದು. ಆ್ಯಂಡ್ ನಾವು ಅವ್ರಿಗೆ ಥ್ರೂ ಕಾಲ್ ಅಡ್ವೈಸಸ್ ಕೊಡ್ಬೋದು, ಸಜೆಷನ್ಸ್ ಕೊಡ್ಬೋದು, ಅವ್ರನ್ನ ಚಿಯರ್ ಅಪ್ ಮಾಡ್ಬೋದು, ಹಂಗಿರುತ್ತೆ. ಇದು ವಿಡಿಯೋ ಕಾಲ್ ಆದರೆ ಯು ಅರ್ನ್ ಅರೌಂಡ್ 17 rupees per minute, ಆ್ಯಂಡ್ ಆಡಿಯೋ ಕಾಲ್ ಆದರೆ 4 rupees per minute. ಸೊ ಹಾಗೆ ನೈಸ್. ಬಟ್ ಓಕೆ, ಇದೆಲ್ಲ ಓಕೆ, ಬಟ್ ಹೌ ಡು ಯು ಶೇರ್ ಯುವರ್ ಪರ್ಸನಲ್ ಇನ್ಫಾರ್ಮೇಶನ್ ಯಾರು ಗೊತ್ತಿಲ್ಲದ್ರ ಅವ್ರ ಜೊತೆ? ಅದು ಹೆಂಗಂದ್ರೆ, ಈ ಆ್ಯಪು ಇಟ್ ಇಸ್ 100% ಪ್ರೈವಸಿ ಪ್ರೊಟೆಕ್ಟೆಡ್. ಇದರಲ್ಲಿ ಇಟ್ ಡಸನ್ ಆಸ್ಕ್ ಅವರ್ ಪ್ರೈವೇಟ್ ಇನ್ಫಾರ್ಮೇಶನ್, ನಮ್ಮ ಪಿಕ್ಚರ್ಸ್ ಆಗಲಿ ಎಲ್ಲೂ ಕೂಡ ಏನು ಶೇರ್ ಆಗಲ್ಲ. ಸೊ 100% ಪ್ರೈವೇಟ್ ಇರುತ್ತೆ, ಅಂಡ್ ಇಟ್ ವಿಲ್ ಬಿ ವೆರಿ ಸೇಫ್. ಓಕೆ, ಬೇಸಿಕಲಿ ನಾವು ಏನು ಪರ್ಸನಲ್ ಇನ್ಫಾರ್ಮೇಶನ್ ಶೇರ್ ಮಾಡಿದ್ರೆ ವಿ ಜಸ್ಟ್ ಟಾಕ್ ಅಂಡ್ ಚಿಯರ್ ದೆಮ್. ಸೊ ಯಾರಾದರೂ ಆ ಥರ ಡಿಪ್ರೆಸ್ಡ್ ಫೇಸ್ ಅಲ್ಲಿ ಇದ್ರೆ ವಿ ಕ್ಯಾನ್ ಆಕ್ಚುಲಿ ಹೆಲ್ಪ್ ದೆಮ್ ಅಂಡ್ ಆಲ್ಸೋ ಇಂಗ್ಲಿಷ್ ಬರ್ಬೇಕು ಅಂತಾನೆ ಏನಿಲ್ಲ. ಇಟ್ ಹ್ಯಾಸ್ ನೋ ಲ್ಯಾಂಗ್ವೇಜ್ ಬ್ಯಾರಿಯರ್ಸ್. ನಮ್ಮ ರೀಜನಲ್ ಲ್ಯಾಂಗ್ವೇಜಸ್ ಅಲ್ಲೇ ನಾವು ಕಮ್ಯುನಿಕೇಟ್ ಮಾಡ್ಬೋದು.
ಆ್ಯಂಡ್ ಆಲ್ಸೋ ನೀವು ದಿನದಲ್ಲಿ ಬರೀ 3 hours ವರ್ಕ್ ಮಾಡಿದ್ರು ಕೂಡ ತಿಂಗಳಿಗೆ ನಿಮಗೆ 45,000 ಸಿಗುತ್ತೆ. ಆ್ಯಂಡ್ ಇಟ್ಸ್ ಯೋರ್ ಚಾಯ್ಸ್, ನೀವು ಅದನ್ನು ಪಾರ್ಟ್ ಟೈಮು ಮಾಡ್ಬೋದು, ಫುಲ್ ಟೈಮು ಮಾಡ್ಬೋದು, ನಿಮ್ಮ ಸ್ಕೆಡ್ಯೂಲ್ಗೆ ತಕ್ಕಂತೆ ನೀವು ವರ್ಕ್ ಮಾಡ್ಬೋದು. ಓಕೆ, ನೀನು ಅರ್ನ್ ಮಾಡ್ಬೋದು ಅಂತೆಲ್ಲ ಹೇಳಿದೆ, ಸೊ ಮನಿ ವಿಡ್ರಾಲ್ ಎಲ್ಲ ಹೆಂಗೆ ಮಾಡೋದು? ಮನಿ ವಿಡ್ರಾಲ್ ನಿಮ್ಮ UPI ವಾಲೆಟ್ಗೆ ಇದು ಡೈರೆಕ್ಟ್ ಆಗಿ ಮನಿ ಕ್ರೆಡಿಟ್ ಆಗುತ್ತೆ, ಸೊ ಅದನ್ನು ನೀವು ವಿಡ್ರಾ ಮಾಡ್ಕೋಬೋದು. ಹೇಗೆ ಬೇಕು, ಇಟ್ಸ್ ಈಸಿ ವೇ. ಯಾ, ಇಟ್ಸ್ ಈಸಿ ವೇ. ಆ್ಯಂಡ್ ಆಲ್ಸೋ ಈ ಆ್ಯಪ್ ಇಸ್ ಎಕ್ಸ್ಕ್ಲೂಸಿವ್ಲಿ ಫಾರ್ ವುಮೆನ್ ಲೈಕ್ ಅಸ್. ಆ್ಯಂಡ್ ಈ ಫ್ರೆಂಡ್ ಸ್ಟಾರ್ ಟ್ರೈನಿಂಗ್ ಪ್ರೋಗ್ರಾಮು, ಈ ಟ್ರೈನಿಂಗ್ ಪ್ರೋಗ್ರಾಮಿಂದ 1-on-1 ಯೂಸರ್ಗೆ ಅಡ್ವೈಸ್ ಕೊಡೋದಾಗಲಿ ಎಲ್ಲ ಟ್ರೈನ್ ಮಾಡೋದಾಗಲಿ ಮಾಡ್ತಾರೆ. ಆ್ಯಂಡ್ ಆಲ್ಸೋ ಈ ಆ್ಯಪಿಂದ ನಮ್ಮ ಕಾನ್ಫಿಡೆನ್ಸ್ ಕೂಡ ಹೆಚ್ಚಾಗುತ್ತೆ, ಅದು ಕೂಡ ಒಂದು ಅಡ್ವಾಂಟೇಜ್ ಇದೆ. ಆ್ಯಂಡ್ ಇಟ್ ಜಸ್ಟ್ ನಮ್ಮ ಲವ್ ಬ್ರೇಕಪ್ ಆ ಪ್ರಾಬ್ಲಮ್ಸ್ ತೊಗೊಂಡು ಬರೋದಂಥ ಆ್ಯಪ್ ಅಲ್ಲ. ಇಫ್ ಯು ಹ್ಯಾವ್ ಎನಿ ಕೈಂಡ್ ಆಫ್ ಪ್ರಾಬ್ಲಮ್ಸ್ ರಿಲೇಟೆಡ್ ಟು ಕರಿಯರ್, ಫ್ಯಾಮಿಲಿ, ಲವ್ ರಿಲೇಷನ್ಶಿಪ್ಸ್ ಅಥವಾ ಫ್ರೆಂಡ್ಶಿಪ್ಪಲ್ಲಿ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಟ್ರಾವೆಲಿಂಗ್ ಯಾವುದೇ ಆದ್ರೂ, ಯು ಕ್ಯಾನ್ ಯುನೋ ಸೈನ್ ಅಪ್ ಫಾರ್ ದಿಸ್ ಆ್ಯಪ್ ಆ್ಯಂಡ್ ಅಲ್ಲಿ ನೀವು ಯಾರ ಜೊತೆನಾದರೂ ಮಾತಾಡ್ಬೋದು. ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ಯಾ, ಬಟ್ ರಿಜಿಸ್ಟರ್ ಹೆಂಗ್ ಮಾಡೋದು ಅಂತಾನು ಹೇಳ್ಬೇಕಲ್ಲ. ರಿಜಿಸ್ಟ್ರೇಷನ್ ಇಸ್ ಡ್ಯಾಮ್ ಸಿಂಪಲ್. ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಆ ಲಿಂಕ್ ಹೋದ್ರೆ ನೀವು ಕ್ಲಿಕ್ ಮಾಡಿದ್ರೆ ಇಟ್ ಗೋಸ್ ಡೈರೆಕ್ಟ್ಲಿ ಟು ದ ಫ್ರೆಂಡ್ ಆ್ಯಪ್ ಟ್ರೈನಿಂಗ್ ಇದು ಪೇಜ್ಗೆ. ಅಲ್ಲಿ ನೀವು ನಿಮ್ಮ ಹೆಸರು, ಮೊಬೈಲ್ ನಂಬರು ಮತ್ತೆ ನಿಮ್ಮ ಪ್ರಿಫರ್ಡ್ ಲ್ಯಾಂಗ್ವೇಜ್ ನ ಸೆಲೆಕ್ಟ್ ಮಾಡ್ಕೋಬಹುದು. ಆ್ಯಂಡ್ ಆಲ್ಸೋ ರೆಫರ್ಡ್ ಬೈ ಅಲ್ಲಿ ನನ್ನ ಹೆಸರು ಹಾಕಿದ್ರೆ ನಿಮ್ಗೆ ಅರ್ಲಿ ಆಕ್ಸೆಸ್ ಕೂಡ ಸಿಗುತ್ತೆ. ಅದನ್ನ ಮಾಡಿ ಸೈನ್ ಅಪ್ ಮಾಡ್ಕೋಬಹುದು. ಸೈನ್ ಅಪ್ ಮಾಡ್ಕೊಂಡಿದ್ದ 24 hours ಅಲ್ಲಿ ನಿಮ್ಗೊಂದು ವಿಡಿಯೋ ಟ್ಯುಟೋರಿಯಲ್ ಬರುತ್ತೆ ಫ್ರಮ್ ದ ಫ್ರೆಂಡ್ ಆ್ಯಪ್ ಓನ್ಲಿ. ಸೊ ಅದರಲ್ಲಿ ನಿಮ್ಗೆಲ್ಲ ಗೊತ್ತಾಗುತ್ತೆ ಆ್ಯಂಡ್ ಯು ಕ್ಯಾನ್ ಸ್ಟಾರ್ಟ್ ಅರ್ನಿಂಗ್ ರೈಟ್ ಅವೇ. ಓ ನೈಸ್, ಇಷ್ಟು ಸಿಂಪಲ್ ಆಗಿರೋದನ್ನ ಐ ಡೆಫಿನೆಟ್ಲಿ ವಾಂಟ್ ಟು ಟ್ರೈ ಇಟ್ ರೈಟ್ ಅವೇ. ಎಸ್, ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಕೂಡ ಹೇಳಿ, ಯಾರಿಗಾದ್ರು ಹೇಳಿ ಹು ಆರ್ ಗೋಯಿಂಗ್ ಥ್ರೂ ಸಮಥಿಂಗ್ ಇನ್ ಲೈಫ್. ಸೊ ದಟ್ಸ್ ಅಬೌಟ್ ದ ಫ್ರೆಂಡ್ ಆ್ಯಪ್. ಮತ್ತೆ ಏನು ಏನಂತಾರೆ, ನಮ್ಮ ಪನ್ನೀರ್ ವೆಯ್ಟ್ ಮಾಡ್ತಾ ಇದೆ, ಅವಳಿಗೂ ಹೊಟ್ಟೆ ಹಸಿತಾ ಇದೆ. ಲೆಟ್ಸ್ ಸ್ಟಾರ್ಟ್ ಕುಕ್ಕಿಂಗ್. ಸೊ ಹಿಂಗೆ ಕಟ್ ಮಾಡ್ಕೋಬೇಕಾಗತ್ತೆ. ಓ ಮೈ ಗಾಡ್, ಯಾವ ಶೇಪ್ ಅಲ್ಲಿ ಕಟ್ ಮಾಡ್ತಿದ್ಯಾ ಗುರು? ನಮ್ಗೆ ಇಷ್ಟ ಬಂದಿದ್ದ ಶೇಪ್ ಅಲ್ಲಿ ಕಟ್ ಮಾಡ್ಕೋಬಹುದು. ಈ ತರ ಈ ತರ ಕೆಟ್ಟದ ಕಟ್ ಮಾಡೋದನ್ನ. ಸೊ ಇದನ್ನೆಲ್ಲ ಒಂದು ಬಾಂಡ್ಲಿ. ನೀನೇನು ಕೆಲಸ ಮಾಡಲ್ವಾ, ಸುಮ್ಮನೆ ನಾನು ಮಾಡ್ತೀನಿ, ಹೆಲ್ಪ್ ಕೇಳು. ಸೊ ಅಲ್ಲಿರೋ ಮಸಾಲಾಗಳೆಲ್ಲ ತಗೊಂಡ್ಬಂದ್ರೆ ಅದು ಹಾಕ್ಬೋದು. ಎಣ್ಣೆ ಫಸ್ಟ್ ಆಲಿವ್ ಆಯಿಲ್ ಕೊಡು. ಓಕೆ, ಇಟ್ಸ್ ವೆರಿ ಸಿಂಪಲ್. ಒಂದು ಏರ್ ಫ್ರೈಯರ್ ಇರಬೇಕಷ್ಟೇ, ಅಥವಾ ಏರ್ ಫ್ರೈಯರ್ ಇಲ್ಲ ಅಂದರೆ ಒಂದು ತವಾ ಪ್ಯಾನ್ ಇದ್ರೂ ಓಕೆ. ಸೊ ಫಸ್ಟು ನಾನು ಆಲಿವ್ ಆಯಿಲ್ ಹಾಕ್ತಾ ಇದ್ದೀನಿ, ಜೀವನದಲ್ಲಿ ಅವಳಿಗೆ ಫಸ್ಟ್ ಟೈಮ್ ನಾನು ಕುಕ್ ಮಾಡ್ಕೊಡ್ತಾ ಇರೋದು. ಜೀರಾ ಪೌಡರ್ ಹಾಕ್ತಾ ಇದ್ದೀನಿ, ಗರಂ ಮಸಾಲ, ಸ್ಪೆಷಲ್ ಗರಂ ಮಸಾಲ. ಇದು ಖಾರದ ಪುಡಿ ಖಾರದ ಪುಡಿ ಇದು ಯಾಕೆ ರೆಡ್ ಕಲರ್ ಇಲ್ಲ ಖಾರದ ಪುಡಿ? ದಿಸ್ ಇಸ್ ಕಲರ್ ಫೇಡ್ ಆಗಿದೆ ಕಲರ್ ನಮ್ಮ ಖಾರದ ಪುಡಿ. ದಿಸ್ ಇಸ್ ಧನಿಯಾ ಪೌಡರ್. ಓಕೆ, ಈಗೇನು ಬೇಕು? ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಆ್ಯಂಡ್ ಇದು ಏನೇಳು? ಏನದು? ಕೆಚಪ. ವರ್ಸ್ಟ್ ನೀನು. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಚಿಕನ್ಗೂ ಆಕ್ಚುಲಿ ಸೇಮ್ ಮಾಡ್ಕೋಬಹುದು ನಾವು. ಚಿಕನ್ ಹಾಕೋಬಹುದು. ಚಿಕನ್ ಯಾಕೆ ಮಾಡ್ತಾರ ಅಂದ್ರೆ, ಚಿಕನ್ ಯಾಕೆ ಮಾಡ್ತಾರ ಅಂದ್ರೆ ನೀನ್ ತಿನ್ನಲ್ವಲ್ಲ. ಏನ್ ಲವ್ 2 ವರ್ಷದ ನಂತರ. ಖಾರ ಹೆವಿ ಜಾಸ್ತಿ ಹಾಕೊಂಡಿದ್ದೀನಿ, ತಿಂತಾಲ ತಿಂತ. ಚಪಾತಿ ಬಿಟ್ರೆ ಕಲ್ತಿದ್ದೀನಿ, ಬೇರೆ ಎಲ್ಲ ಅನ್ನ ಮಾಡೋದು ಕಲ್ತಿದ್ದೀನಿ, ಚಪಾತಿ ಮಾಡೋದು ಕಲ್ತಿದ್ದೀನಿ, ಪಲ್ಯ ಮಾಡೋದು ನೋಡ್ಕೊಂಡಿದ್ದೀನಿ, ಪುಲಾವ್ ಮಾಡೋದು ಒಂದ್ಸತಿನೂ ಮಾಡಿಲ್ಲ ಅಂತ ನಿಮ್ಮ ಅಮ್ಮ. ಒಂದ್ಸತಿನೂ ಮಾಡಿಲ್ಲ ಅಂದ್ರೆ ನಂಗೆ ಏನಂತಾರೆ, ಕುಕ್ಕಿಂಗ್ ಮಾಡಕ್ಕೆ ಆ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಗ್ಬೇಕು. ನಂತರ ದಿನ ಗೆಸ್ಟ್ಗಳು ಬರ್ಬೇಕು, ಗೆಸ್ಟ್ ಬರ್ಬೇಕು, ಅವ್ರಗಳಿಗೆ ಹೆಲ್ಪ್ ಮಾಡ್ಬೇಕು, ನಿಂತ್ಕೊಂಡು ಮಾತಾಡ್ಬೇಕು. ಸೊ ಹಂಗೆ ಏನ್ ಅಂದ್ರೆ, ನಮ್ಮ ಅಮ್ಮ ಇದ್ರೆ ನಾನು ಕುಕ್ ಮಾಡ್ಬೇಕು ಅಂತಾನೆ ಅನ್ಸಲ್ಲ. ಐ ಆಮ್ ಸೋ ಡಿಪೆಂಡೆಂಟ್, ಅವ್ರಿಗೆ ಏನಾದ್ರು ಮಾಡ್ಕೊಡಕ್ ಹೇಳ್ತೀನಿ. ಜಾಸ್ತಿ ಆಗೋಯ್ತಲ್ಲ ಮೊಸರು, ಏನ್ ಮಾಡೋದು? ಓ ಮೈ ಗಾಡ್, ಇಟ್ಸ್ ಸೋ ಗುಡ್. ಟೇಸ್ಟ್ ಮಾಡ್ತೀಯಾ? ಬೇಡ, ಟೇಸ್ಟ್ ಮಾಡ್ತೀನಿ.
ಮೇಕನ ಅಸ್ ಪನೀರ್ 65 ತರ ಇದೆ ಆಕ್ಚುಲಿ. ಅದು ಆಕ್ಚುಲಿ ನಮ್ಮಮ್ಮ ಲೆಮನ್ ತಂದಿಲ್ವಾ ನೀವು? ಯಾವ್ದು ಯೂಸ್ ಮಾಡಲ್ಲ. ನಂಗೊಂದು ಹೆಲ್ಪ್ ಮಾಡ್ತೀಯಾ? ಏನು ಹಿಂಗೆ ಮಾತಾಡೋದ್ ಬಿಟ್ಟು ನಂಗೆ ಇದು ಉದ್ದುದ್ದಕ್ಕೆ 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 ನಂಗೆ ನಂಬರ್ ಕಟ್ ಮಾಡ್ಕೊಡು. ಕಟ್ ಮಾಡಿ ಇದನ್ನ ಹಿಂಗ್ ಮಾಡೋದೇನಿಕ್ ಗೊತ್ತಾ? ಕಹಿ ತೆಗಿಯಕ್ಕೆ. ಇದೆಲ್ಲ ಗೊತ್ತಿದೆ ಅವಳಿಗೆ. ಆ್ಯಂಡ್ ಆಲ್ಸೋ ನಾನು ಇದ್ರ ಜೊತೆ ರೈಸ್ ತಿನ್ಬೇಕಲ್ಲ. ರೈಸು ನನಗೆ ಅಷ್ಟು ಅನ್ನ ಸಾರೆಲ್ಲ ಅಷ್ಟು ಓಕೆ ಓಕೆ, ತಿಂದು ತಿಂದು ಬೋರ್ ಆಗಿರುತ್ತೆ. ಆಮೇಲೆ ಜಾಸ್ತಿ ಮಸಾಲ ಇರೋ ರೈಸ್ ಎಲ್ಲ ತಿನ್ನಕ್ಕಾಗಲ್ಲ. ಸೊ ಹರ್ಬ್ ರೈಸ್ ಅಂತ ಮಾಡ್ಕೋತೀನಿ. ಹರ್ಬ್ ರೈಸ್ ಅಂದರೆ ಐ ಶೋ ಯು. ನಿಮ್ಗೆ ಅಕಸ್ಮಾತ್ ರಾತ್ರಿ ಅನ್ನ ಇದ್ರೆ ಅಥವಾ ನೆನ್ನೆ ಅನ್ನ ಇದ್ರೆ ಅಥವಾ ಬಿಸಿ ಅನ್ನನೇ ಮಾಡಿಕೊಟ್ರೆ ಹಾಗೆ ಪ್ಲೇನ್ ರೈಸ್ ತಿನ್ನಕ್ಕೆ ಇಷ್ಟ ಆಗಲ್ಲ ಅಥವಾ ಜಾಸ್ತಿ ಮಸಾಲ ಇಷ್ಟ ಆಗಲ್ಲ ಅಂದಾಗ ಯು ಕೆನ್ ಡೂ ಹರ್ಬ್ ರೈಸ್. ಸೊ ಹರ್ಬ್ ರೈಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಚಿಕ್ಕ ಚಿಕ್ಕದಾಗಿ ವಾಕ್ಯ ಇನ್ನೂ ಚಿಕ್ಕದ ಮಾಡಲ್ಲ. ಜಸ್ಟ್ ಹಿಂಗಿಟ್ಕೊಂಡು ಹಿಂಗಿಟ್ಕೊಂಡು ರ್ಯಾಂಡಮ್ ನಾನು ಪ್ಯಾನ್ ಬಿಸಿ ಮಾಡ್ಕೋತೀನಿ. ಹಾಂ ಓಕೆ. ಫಸ್ಟ್ ನಾನು ಇದನ್ನ ಎರಡು ಕಟ್ ಮಾಡಿಬಿಡ್ತೀನಿ. ಆಲಿವ್ ಆಯಿಲ್ ಹಾಕೋತಾ ಇದ್ದೀನಿ. ಪುಟ್ಟಿಂಗ್ ಗಾರ್ಲಿಕ್. ಆ್ಯಕ್ಚುಲಿ ಗಾರ್ಲಿಕ್ ಜಾಸ್ತಿ ಇದ್ದಷ್ಟು ಫ್ಲೇವರ್ ಸಾಕದಾಗಿದೆ. ಸ್ವಲ್ಪ ಆರಿಗ್ಯಾನೋ ಮಿಕ್ಸ್ ಮಾಡ್ಕೋಬೇಕು. ಓಕೆ. ಇಟಾಲಿಯನ್ ಹರ್ಬ್ಸ್ ಆಮೇಲೆ ಸ್ವಲ್ಪ ಖಾರಕ್ಕೆ ವಿ ವಿಲ್ ಪುಟ್ ಇದು. ಓಕೆ. ಇದು ಮ್ಯಾರಿನೇಟ್ ಆಗಿರೋದು ಸಾಕಾ? ಚಿಲ್ಲಿ ಫ್ಲೇಕ್ಸ್ ಹಾಕ್ತಾ ಇದ್ದೀನಿ. ಹಾಂ ಮ್ಯಾರಿನೇಟ್ ಆಗಿರೋದು ಸಾಕು. ಇನ್ನೊಂದು ಕೆಲಸ ಕೊಡಲ ಬಟರ್ ಪೇಪರ್ ಹಾಕೊಂಡ್ವಿ, ಪಾರ್ಚ್ಮೆಂಟ್ ಪೇಪರ್. ಸ್ಪೂನ್ ಅಲ್ಲಿ ಇದನ್ನೆಲ್ಲ ತೆಗೆದು ಯು ಹ್ಯಾವ್ ಟು ಪ್ಲೇಸ್ ಇಟ್. ಓಕೆ. ವಾಕ್ಯ ಏನಾಯ್ತು? ರೈಸ್ ಹಾಕ್ತಾ ಇದ್ದೀನಿ. ಹರ್ಬ್ ರೈಸ್ ರೆಡಿ. ರೆಡಿ ಆಗೋಯ್ತಾ? ಇಟ್ಸ್ಟೇ. ಓ ನೈಸ್. ನಾನು ಜೋಡಿಸಿರೋದು ನೋಡಿದ್ರೆ ನೀನು ಕಳ್ದೋಗ್ತೀಯ ಗುರು. ಇವಾಗ ಇದ್ರ ಮೇಲೆ ಎಲ್ಲ ಹಾಕ್ಲಾ ಇದನ್ನ. ಸಾಕು. ವೈ ಟು ವೇಸ್ಟ್? ನೋ, ವೈ ಟು ವೇಸ್ಟ್. ಐ ಪ್ಲೇಸ್ ಇಟ್ ಒನ್ ದೆಮ್. ಬ್ಯೂಟಿಫುಲ್ ಆಗಿ ಹೇರ್ ಫ್ರೈಯರ್ಗೆ ಟ್ರಾನ್ಸ್ಫರ್ ಮಾಡಿದಾರೆ. ದೆನ್ ಜಸ್ಟ್ ಏರ್ ಫ್ರೈಯರ್ ಆಗಿ. ಓಕೆ. ನಿಮಗೆ ಡಿಸೈನ್ ಬೇಕಾ, ನಾರ್ಮಲ್ ಬೇಕಾ? 15 ಮಿನಿಟ್ಸ್ ಇಡ್ತಾರೆ. ಸಕ್ಕದಾಗಿದೆ. ಈ ಥರ ಎಲ್ಲ ಚೆನ್ನಾಗಿ ಮಾಡಿದ್ಯಾ ಗುರು? ಸಕ್ಕದಾಗಿದೆ. ಇದನ್ನು ತಿನ್ನೋನು ಯಾವನು ಪುಣ್ಯ ಮಾಡಿದ್ದ. ಆ್ಯಕ್ಚುಲಿ ಇದಕ್ಕೆ ಇನ್ನೊಂದು ಆ್ಯಡ್ ಮಾಡ್ಬೋದು. ಹರ್ಬ್ ರೈಸ್ಗೆ ವಿ ಕೆನ್ ಆ್ಯಕ್ಚುಲಿ ಪುಟ್ ಅ ಲಿಟಲ್. ಓ, ಇವಾಗ ನೆನ್ ಬಂದಿದೆ ಒಂದೊಂದೇ ಐಟಮು. ಚಿತ್ರನ ಆಗ್ಬಿಡುತ್ತೆ ಅಂತ ಸ್ಟಾರ್ಟಿಂಗ್ ಅಲ್ಲಿ ಏನೋ ಒಂದು ಹೆಸರು ಹೇಳ್ದಲ್ಲ ಏನಲ್ಲ. ಹರ್ಬ್ ರೈಸ್. ಹರ್ಬ್ ರೈಸ್ ಆಗಿ ಚಿತ್ರಾನ ರೈಸ್ ಆಯ್ತು. ಆ್ಯಕ್ಚುಲಿ ಇದ್ರ ಜೊತೆ ನಾನು ಕ್ಯಾರೆಟು, ಬೀನ್ಸು ಎಲ್ಲ ವೆಜೀಸ್ ಇರುತ್ತೆ ಯೂಶಲಿ, ಬಟ್ ಇವತ್ತು ಜಸ್ಟ್ ಇಷ್ಟೇ. ಸಿನ್ಸ್ ಪನ್ನೀರ್ ಆಗೋದಕ್ಕೆ ಇನ್ನೂ 15 ಮಿನಿಟ್ಸ್ ಬಾಕಿ ಇದೆ, ಏರ್ ಫ್ರೈಯರಲ್ಲಿ ಹಾಕಿದ್ದೀವಿ. ಮೀನ್ವೈಲ್ ಒಂದು ಚಿಕ್ಕ
ನಾನು ತುಂಬ ಹಾರ್ಡ್ ವರ್ಕ್ ಮಾಡಿದ್ನಲ್ಲ, ಅವಳು ನನಗಿಂತ ಹಾರ್ಡ್ ವರ್ಕ್ ಮಾಡಿದಾಳಲ್ಲ, ಅದಕ್ಕಾಗಿ ಒಂದು ಜ್ಯೂಸ್ ಬ್ರೇಕ್. ಚಿಯರ್ಸ್. ಸೊ ವಾಟ್ಸ್ ಹ್ಯಾಪನಿಂಗ್, ಏನು ನಡೀತಾ ಇದೆ ಜೀವನದಲ್ಲಿ, ಏನು ಪ್ಲಾನ್ಸ್? ಪ್ಲಾನ್ ಇದ್ದ ಮುಂಚೆ ಇದ್ದಂಗೆ ಅಮೌಂಟ್ ಟು ಬಿಸ್ನೆಸ್. ಸೊ ಅವಳು ಈಗ ಬಿಸ್ನೆಸ್, ಆ್ಯಕ್ಚುಲ್ ಬಿಸ್ನೆಸ್ ವುಮೆನ್ ಆಗಿದ್ದಾಳೆ. You, as you all know, she's a dancer, she's a choreographer and also production house galalli kelsa kuda maadidale and events company kuda ide avuldu and now ivaga hosa business shuru maadu. Hosa business I'm launching in next month. So adarudu preparation alli idini. She's doing a enantare saree business andre neevu silk sarees, ಕಂಚಿ ಸಾರೀಸ್, ಮೈಸೂರು ಸಿಲ್ಕ್ಸ್, ಫ್ಯಾನ್ಸಿ ಸಾರೀಸ್, ಎಲ್ಲ ಸಾರೀಸ್ನು ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಟೇಸ್ಟ್ ಹ್ಯಾಂಡ್ ಪಿಕ್ಡ್ ಬೈ ರಮ್ಯಾ ಆಚಾರ್. ಸೊ ಅವಳೊಂದು ಸಾರಿ ಇದು ಒಂದು ಬ್ರ್ಯಾಂಡ್ನ ಲಾಂಚ್ ಮಾಡ್ತಾ ಇದ್ದಾಳೆ. ಇಟ್ಸ್ ಕಾಲ್ಡ್ ಅದು ಕಮಿಂಗ್ ಸೂನ್ ಅಲ್ಲಿ, ಬಟ್ ನಾನು ಫ್ರೀ ಲುಟ್ ಕೊಟ್ಟಿದ್ದೀನಿ, ಒಂದು ಹೇಳ್ಬಿಟ್ಟಿದ್ದೀನಿ ಆಗಲೇ. ಆಲ್ ದ ಬೆಸ್ಟ್ ಮಾ. ಥ್ಯಾಂಕ್ ಯು. ಸೊ ಶಿ ಇಸ್ ಆಲ್ಸೋ ಇನ್ಸ್ಪೈರಿಂಗ್ ಮೀ. ನನಗೂ ತುಂಬ ವರ್ಷಗಳ ಕನಸು ಒಂದು ಬಿಸ್ನೆಸ್, ಒಂದು ಬ್ರ್ಯಾಂಡ್ ಲಾಂಚ್ ಮಾಡಬೇಕು ಅಂತ. ಅತಿ ಶೀಘ್ರದಲ್ಲಿ ನಾನು ಅದಕ್ಕೆ ಕೂಡ ಐ ಸ್ಟಾರ್ಟ್ ವರ್ಕಿಂಗ್ ಟುವರ್ಡ್ಸ್. ಡೆಫಿನೆಟ್ ಆಗಿ. ಯಾ, ಆ್ಯಂಡ್ ಆಲ್ಸೋ ಐ ವಿಲ್ ಅಪ್ಡೇಟ್ ಯು ಗೈಸ್ ನನ್ನ ವ್ಲಾಗ್ ಅಲ್ಲಿ ಮುಂದೆ. ದರ್ ಸಮಥಿಂಗ್ ಆ್ಯಕ್ಚುಲಿ ಕಮಿಂಗ್ ಅಪ್. ನನ್ನ ಕನಸು ಕನಸಿಗಿಂತ ಮುಂಚೆ ಒಂದು ಸ್ಮಾಲ್ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ. ಆ ಎಕ್ಸ್ಪೆರಿಮೆಂಟ್ ಬಗ್ಗೆ ಕೂಡ ನಾನು ಯೂಟ್ಯೂಬ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ಆಲ್ಸೋ ಯೂಟ್ಯೂಬ್ ಇನ್ನೊಂದು 10,000K ಸಬ್ಸ್ಕ್ರೈಬರ್ಸ್ ಆದರೆ 200K ಸಬ್ಸ್ಕ್ರೈಬರ್ಸ್ ಏನೋ ಕಂಪ್ಲೀಟ್ ಮಾಡ್ತೀನಿ. ಸೊ ಆಗ ಒಂದು ಏನೋ ಚಿಕ್ಕದಾಗಿ ಒಂದು ಮೀಟ್ ಅಂಡ್ ಗ್ರೀಟ್ ಪ್ಲಾನ್ ಮಾಡಿ ಅಲ್ಲೂ ಕೂಡ ಏನಾದರೂ ಸೆಲೆಬ್ರೇಷನ್ನೇ ಪ್ಲಾನ್ ಮಾಡ್ಬೋದು, ನೋಡೋಣ. ಸೊ ಆದಷ್ಟು ಬೇಗ 200K ಆಗಲಿ ಅಂತ ಐ ಆಮ್ ಜಸ್ಟ್ ವಿಶಿಂಗ್. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಮಾಡ್ರಪ್ಪ. ಸೊ ಪಾರ್ಟಿಗೋಸ್ಕರ ನಮಗಾದ್ರೂ ಪಾರ್ಟಿ ಸಿಗಲಿ. ಎಸ್. ಸೊ ದಟ್ಸ್ ಅಬೌಟ್ ಸ್ಮಾಲ್ ಲೈಫ್ ಅಪ್ಡೇಟ್. ಪನ್ನೀರ್ ಏನಾಗಿದೆ ನೋಡೋಣ. ಪನ್ನೀರ್ ಆಗಿದೆ. This ready. So herb dries with paneer. Ready agide. So naan prepare maadiro food hegide anta Ramya acha taste maadi heltare. Kiss taste. Overacting la maadabadu. Adana okay. Herb dries na onchur yogurt jothe thino and then hange taste. Hange thilla. Neeve sakshi nange enadru aadre. ಹಂಗೆ ನಾವೇನೇನೋ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀವಿ. ನಾ ಇದು ನಿಜವಾಗ್ಲೂ ಚೆನ್ನಾಗಿದೆ, ಹೇಳು ಚೆನ್ನಾಗಿದೆ. ಹ್ಞೂ, ಸೋ ಗುಡ್. ಪರವಾಗಿಲ್ಲ ಫೈನಲಿ. ಸೊ ಯಾ, ಐ ಕ್ಯಾನ್ ಆ್ಯಕ್ಚುಲಿ ಕುಕ್. ನಾನು ಕೂಡ ಕುಕ್ ಮಾಡಬಲ್ಲೆ. ನಾನು ಏನೇನು ಕುಕ್ ಮಾಡಬೇಕು ಮುಂದೆ ಅಂತ ನೀವು ಏನಾದರೂ ಸಜೆಷನ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಚೆಕ್ ಮಾಡ್ತೀನಿ. ಅಥವಾ ನಾನು ಕ್ರಿಯೇಟ್ ಮಾಡಿರೋ ರೆಸಿಪಿನೇ ಬೇಕು ಅಂತ ಅಂದರೆ, ಮತ್ತಷ್ಟು ಕುಕ್ಕಿಂಗ್ ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ, ಅದನ್ನು ಮಾಡ್ತೀನಿ. ಸೊ ದಟ್ಸ್ ಇಟ್. ನಾವು ಇದನ್ನ ತಿನ್ನೋಕ್ಕೆ ಕಂಟಿನ್ಯೂ ಮಾಡ್ತೀವಿ, ನಾನು ಕೂಡ ತಿನ್ನಬೇಕು. ಯಾ, ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಐ ಹೋಪ್ ಯು ಗೈಸ್ ಲೈಕ್ ದ ವೀಡಿಯೋ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, 200K ಮಾಡಿ. ಆ್ಯಂಡ್ ಐವ್ ಪ್ಲ್ಯಾನ್ಡ್ ಅ ರಿಯಲಿ ಗುಡ್ ಸ್ಪೆಷಲ್ ಥಿಂಗ್ ಫಾರ್ 200K ಸೆಲೆಬ್ರೇಷನ್. ಸೊ ಯಾ, ದಟ್ಸ್ ಇಟ್. ಥ್ಯಾಂಕ್ ಯು ಸೋ ಮಚ್. ಐ ಲವ್ ಯು ಆಲ್ ಗೈಸ್. ಟೇಕ್ ಕೇರ್. ಬಾಯ್ ಬಾಯ್ ಬಾಯ್.